ಕೇವಲ ನಾಗಮಂಗಲ ಅಷ್ಟೇ ಅಲ್ಲ, ಹಾಸನದಲ್ಲೂ ಕೂಡ ಗಣೇಶ ಮೆರವಣಿಗೆಯ ಸಂದರ್ಭದಲ್ಲಿ ಇದೇ ರೀತಿಯಾಗಿ ಒಂದಿಷ್ಟು ಗಲಾಟೆಗಳಾಗಿರುವಂತಹ ವರದಿಗಳು ಬರ್ತಾ ಇದೆ. ವಾಗ್ವಾದ ನಡೆದಿದೆ ಅಲ್ಲಿ. ಆರ್ಎಸ್ಎಸ್ ಪಾಂಚಜನ್ಯ ಹಿಂದೂ ಗಣಪತಿ ವಿಸರ್ಜನೆ ಮೆರವಣಿಗೆಯು ಪೆನ್ಷನ್ ಮೊಹಲ್ಲಾ ಮಸೀದಿಗೆ ಬರ್ತಾ ಇತ್ತು. ಈ ವೇಳೆ ಮಸೀದಿ ಎದುರು ಪೊಲೀಸ್ ಸರ್ಪಗಾವಲು ಹಾಕಲಾಯಿತು. ಬೇಗ ಬೇಗ ಮುಂದೆ ಹೋಗಿ ಅಂತ ಎಎಸ್ಪಿ ತಮ್ಮಯ್ಯ ಜೊತೆಗೆ ಆರ್ಎಸ್ಎಸ್ ಮುಖಂಡರು ವಾಗ್ವಾದ ನಡೆಸಿದರು. ಬಳಿಕ ಜೈ ಶ್ರೀರಾಮ್ ಅಂತ ಆರ್ಎಸ್ಎಸ್ ಮುಖಂಡರು ಘೋಷಣೆಯನ್ನ ಕೂಗಿದರು. ಆಕ್ಚುಲಿ ಇಂಥದ್ರಲ್ಲೇನೆ ಬರಬೇಕಾಗಿರುವಂಥದ್ದು ಸೌಹಾರ್ದತೆ. ಒಂದೇ ಕೈಯಿಂದ ಚಪ್ಪಾಳೆ ಬರೋದಿಲ್ಲ. ಅಲ್ಲಿ ಡ್ಯಾನ್ಸ್ ಮಾಡ್ಕೊಂಡು ಅವ್ರು ಹೋಗ್ತಾ ಇದ್ದಾರೆ ಅಂತಂದಾಗ ಗಲಾಟೆ ಯಾಕಾಗಬೇಕು? ಅವರು ಬಂದು ಡ್ಯಾನ್ಸ್ ಮಾಡಲಿ, ಅವಾಗಲೇ ಸೌಹಾರ್ದತೆ ತಾನೆ. ಮೊಹರಂ ಸಂದರ್ಭದಲ್ಲಿ ಹಿಂದೂಗಳು ಹೋಗ್ಬಿಟ್ಟು ದರ್ಗಾಗಳಲ್ಲಿ ಪ್ರಸಾದ ಇಸ್ಕೊಂಡು ಬರೋದಿಲ್ವಾ? ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬರೋದಿಲ್ವಾ? ಯಾಕೆ ಗಣಪತಿ ಹೋಗ್ಬೇಕಾದ್ರೆ ಮೆರವಣಿಗೆ ಸಂದರ್ಭದಲ್ಲಿ ಏನು ಗಲಾಟೆ ಆಗ್ಬೇಕಾ? ಒಳ್ಳೆ ಕತೆ ಆಯ್ತಲ್ಲ. ಸೌಹಾರ್ದತೆ ಒಂದೇ ಕೈಯಿಂದ ಬರಲ್ಲ, ಎರಡು ಕೈಯಿಂದ ಬರಬೇಕು. ಬೆಂಗಳೂರಿನಲ್ಲಿ ರೋಡ್ ರೇಜ್ ಮಾತ್ರ ನಿಲ್ತಾನೆ ಇಲ್ಲ. ಅದು ಯಾಕಪ್ಪ ಹಿಂಗಾಗ್ತಾ ಇದೆ ಅಂತ ಅರ್ಥನೇ ಆಗ್ತಾ ಇಲ್ಲ. ಎಷ್ಟೇ ಏನೇ ಹೇಳಿದ್ರು ಕೂಡ ಜನಕ್ಕೆ ಬುದ್ಧಿ ಮಾತ್ರ ಬರ್ತಾ ಇಲ್ಲ. ನಡು ರಸ್ತೆಯಲ್ಲಿ ಕಾರ್ ತಡೆದು ಬೈಕ್ ಸವಾರನಿಂದ ಅಸಭ್ಯತೆ ತೋರಿಸಿದ್ದಾರೆ. ನಗರದ ಬೈಯಪ್ಪನಹಳ್ಳಿಯಲ್ಲಿ ನಡೆದಿರುವಂಥ ಘಟನೆ ಇದು. ಕಾರಿನ ಗ್ಲಾಸ್ ತೆಗೆಯಲು ಯತ್ನಿಸಿದಂಥ ಸವಾರ ನಂತರ ಸುಮ್ಮನೆ ಹೋಗ್ತಾ ಇರುವಂಥ ಕೈಯಿಂದ ಸಂದೇಹ ಮಾಡಿದ್ದಾನೆ. ನಂತರ ರಸ್ತೆಯಲ್ಲಿ ಅಸಭ್ಯವಾಗಿ ಸಂಜ್ಞೆಯನ್ನು ಯುವಕ ಮಾಡಿರೋದು. ಕಾರ್ ಪಾಸ್ ಆಗಿದ್ದನ್ನು ಕಂಡು ಕಲ್ಲು ಎಸೆಯೋಕ್ಕೂ ಕೂಡ ಯತ್ನ ಮಾಡಿದ್ದಾನೆ. ಕಾರಿನ ಮೇಲೆ ಸೈಜ್ಗಲ್ಲಿ ಎಸೆಯೋದಾಗಿ ಬೆದರಿಕೆ ಹಾಕಿದ್ದಾನಂತೆ. ಯುವಕನ ಗಲಾಟೆ ವರ್ತನೆ ಈಗ ಮೊಬೈಲ್ನಲ್ಲಿ ಸೆರೆಯಾಗಿದೆ.